ವಿಧಾನಸೌಧದ ಗುಮ್ಮಟದಲ್ಲಿ ಬಿರುಕೊಂದು ಕಾಣಿಸ್ಕೊಂಡಿದೆ. ದಿಢೀರಂತ ಇವತ್ತು ಯುಟಿ ಖಾದರ್ ಅವರು ಪರಿಶೀಲನೆ ನಡೆಸಿದ್ರು, ನಂತರ ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ ಅಂತ ತಿಳಿಸಿದ್ದಾರೆ. ವಿಧಾನಸೌಧದ ಗುಮ್ಮಟದಲ್ಲಿ ಬಿರುಕೊಂದು ಕಾಣಿಸ್ಕೊಂಡಿದೆ. ಪೂರ್ವ ದಿಕ್ಕಿನಲ್ಲಿ ಇರುವಂತಹ ಗುಮ್ಮಟದಲ್ಲಿ ಬಿರುಕು ಪತ್ತೆಯಾಗಿದೆ. ಇಂದು ದಿಢೀರಂತ ಸ್ಪೀಕರ್ ಯುಟಿ ಖಾದರ್ ಅವರು ಪರಿಶೀಲನೆ ನಡೆಸಿದ್ದಾರೆ. ಪರಿಶೀಲನೆ ಬಳಿಕ ಪ್ರತಿಕ್ರಿಯೆಯನ್ನ ಕೊಟ್ಟರು. ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀನಿ, ನನ್ನ ವ್ಯಾಪ್ತಿಗೆ ಬರಲ್ಲ, ಲೋಕೋಪಯೋಗಿ ಇಲಾಖೆಯ ವ್ಯಾಪ್ತಿಗೆ ಬರುತ್ತೆ, ಅವರ ಗಮನಕ್ಕೆ ತಂದು ಏನ್ ಲೋಪದೋಷ ಆಗಿದೆ ಅದನ್ನ ಸರಿಪಡಿಸುವಂತೆ ಸೂಚನೆಯನ್ನ ಕೊಡ್ತೀನಿ ಅಂತ ಇವತ್ತು ಸ್ಪೀಕರ್ ಪರಿಶೀಲನೆಯ ಬಳಿಕವಾಗಿ ತಿಳಿಸಿದ್ದಾರೆ. ನೋಡ್ತಾ ಇದ್ರಿ ದೃಶ್ಯದಲ್ಲಿ ದೊಡ್ಡ ಮಟ್ಟಿಗೆ ಬಿರುಕು ಕಾಣಿಸ್ಕೊಂಡಿದೆ. ಇದು ಪೂರ್ವ ದಿಕ್ಕಿನಲ್ಲಿರುವಂತಹ ಗುಮ್ಮಟದಲ್ಲಿ ಪತ್ತೆಯಾಗಿರ್ತಕ್ಕಂತಹ ಒಂದು ಬಿರುಕು. ಇದನ್ನ ದಿಢೀರಂತ ಸ್ಪೀಕರ್ ಯು ಟಿ ಖಾದರ್ ಅವರು ಪರಿಶೀಲನೆ ನಡೆಸಿದ್ರು. ಆ ನಂತರದಲ್ಲಿ ಇದು ಹಳೆಯ ಕಟ್ಟಡ, ಹಾಗಾಗಿ ಒಂದಷ್ಟು ಲೋಪದೋಷಗಳು ಆಗಿರುತ್ತೆ. ಅದು ಏನು ಆಗಿದೆ ಅನ್ನೋದನ್ನ ಪತ್ತೆ ಹಚ್ಚಿ ಅದನ್ನ ಸರಿಪಡಿಸುವಂತಹ ಕೆಲಸವನ್ನ ಆ ಇಲಾಖೆಗೆ ಸಂಬಂಧಪಟ್ಟವರಿಗೆ ಸೂಚನೆಯನ್ನ ಕೊಟ್ಟು ತಿಳಿಸ್ತೀನಿ, ಇದಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೂ ತರುವಂತಹ ಕೆಲಸವನ್ನ ಮಾಡ್ತೀನಿ ಅಂತ ಸ್ಪೀಕರ್ ಪರಿಶೀಲನೆ ಬಳಿಕವಾಗಿ ಹೇಳಿದ್ದಾರೆ. ಅಂತ ನಾವು ಹೇಳ್ತೇವೆ, ಇಲ್ಲಿ ಬರೀ ರಾಜಕಾರಣಿಗಳು ಜನಪ್ರತಿ ಅಧಿಕಾರಿ ಮಾತ್ರ ಅಲ್ಲ, ರಾಜಕ್ಕೆ ಅಲ್ಲ ಆಸಕ್ತಿ ಇಲ್ಲದ ಪ್ರವಾಸಿಗೂ ಆಕರ್ಷಿಸ್ತಿದೆ. ಈ ಸಂದರ್ಭದಲ್ಲಿ ಹಿಂದೆ ಕಟ್ಟಿದ್ದು ಬಹುಶಃ ಇವತ್ತು 68-70 ವರ್ಷ ಆಗುವ ಕಾಲಘಟ್ಟದಲ್ಲಿ ಇದನ್ನು ಮೇಂಟೈನ್ ಮಾಡಿಕೊಂಡು ಅದನ್ನು ಸೌಂದರ್ಯಕರಣಗೊಳಿಸುವಂಥ ದೊಡ್ಡ ಮಟ್ಟದ ಜವಾಬ್ದಾರಿ ಕೆಲಸ ಇವತ್ತು ಆಗಿದೆ. ಮತ್ತು ಅತ್ಯಂತ ದೊಡ್ಡವಾದ ಕಟ್ಟಡಗಳನ್ನು ಒಂದು ಕಡೆ ಸರಿಪಡಿಸುವಾಗ ಒಂದು ಕಡೆ ಕೆಲವೊಂದು ಲೋಪದೋಷ ಆಗುವಂಥ ವಿಚಾರ ಕೂಡ ಇದೆ. ಅದಕ್ಕಾಗಿ ನಾನು ಈ ಎಲ್ಲ ಬಹುಶಃ ಎಲ್ಲ ಮಾಧ್ಯಮದವ್ರ ಕಡೆಯನ್ನು ಸಲ್ಲಿಸ್ತೇನೆ, ಏನು ಕೆಲವೊಂದು ಲೋಪದೋಷ ಇದೆ ಅದನ್ನು ಇವತ್ತು ತೋರಿಸಿದ್ದಾರೆ. ಇದರ ಸ್ವಚ್ಛತೆಗೆ ಸಂಬಂಧಪಟ್ಟಾಗಿ ಮತ್ತು ಇದನ್ನು ಇನ್ನಷ್ಟು ನಮ್ಮ ಇದರ ಒಂದು ಹೆರಿಟೇಜ್ ಕಲ್ಚರ್ನ ಉಳಿಸಿ ಇದರ ಸೌಂದರ್ಯೀಕರಣ ಹೆಚ್ಚು ಸೌಂದರ್ಯೀಕರಣಗೊಳಿಸುವ ಯಾವ ರೀತಿ ಮಾಡ್ಬೋದು ಮತ್ತು ಈ ರೀತಿ ಸೂರ್ಯನ ತಡೆಗಟ್ಟಲು ಸಂಬಂಧಪಟ್ಟ ಇಲಾಖೆಗೆ, ಯಾಕೆ ಇದೆಲ್ಲ ಕೂಡ ನನ್ನ ಆ ಫ್ಲೋರ್ ಮಾತ್ರ ನಮಗೆ ಬರುವಂಥದ್ದು, ಅದನ್ನು ಸರಿಪಡಿಸಿದ್ದೇವೆ. ಇದೆಲ್ಲ ಕೂಡ DPR ಮತ್ತು PWDಗೆ ಇವತ್ತು ಬರುವ ಜವಾಬ್ದಾರಿ ಇವತ್ತು ಬರ್ತದೆ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಮುಖಾಂತರ ಎರಡು ಇಲಾಖೆಗಳಿಗೂ ಸೂಕ್ತ ನಿರ್ದೇಶನ ಕೊಟ್ಟು ಅದನ್ನು ಆದಷ್ಟು ಸರಿಪಡಿಸ್ತೇವೆ. ಮತ್ತೆ ಎಲ್ಲಿ ಎಲ್ಲಿ ಇವತ್ತು ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಸುಕೇಶ್ರಿಂದ. ಸುಕೇಶ್, 1956ರಲ್ಲಿ ಈ ಕಟ್ಟಡ ಪೂರ್ಣವಾಗಿದ್ದು ಅದಾದ ನಂತರದಲ್ಲಿ ಅದನ್ನು ಮತ್ತೆ ಮತ್ತೆ ಏನಾದರೂ ಲೋಪದೋಷಗಳಿದ್ದರೆ ಸರಿಪಡಿಸುವಂತಹ ಕೆಲಸ ಆಗಿಂದಾಗೆ ಆಗಿದ್ದಿದ್ರೆ ಬಹುಶಃ ಈ ಬಿರುಕು ಕಾಣಿಸ್ಕೊಳ್ತಿರಲಿಲ್ವಾ? ಏನು ಹೇಳ್ತಾರೆ ಸ್ಪೀಕರ್? ಇದ್ರ ಜೊತೆ ಒಂದು ಸ್ಪಷ್ಟ ಬೇಕಾದಂಥ ಸಂದರ್ಭದಲ್ಲಿ ಬೇಕಾದ ಕಡೆಗಳಲ್ಲಿ ಒಂದಷ್ಟು ರಿನೋವೇಷನ್ಗಳು ಕೂಡ ನಡೀತಾ ಇರುತ್ತೆ. ಹಾಗಾಗಿ ಸಹಜವಾಗಿ ಒಂದು ಹಳೆಯ ಕಟ್ಟಡದಲ್ಲಿ ಏನಾದರೂ ಒಂದಷ್ಟು ಸಮಸ್ಯೆಗಳು ಉಂಟಾಗಿರ್ಬೋದು ಅಥವಾ ಬಿರುಕು ಬಂದಿರುವಂಥ ಸಾಧ್ಯತೆ ಕೂಡ ಇರುತ್ತೆ. ಆದರೆ ಆ ಪರ್ಟಿಕ್ಯುಲರ್ ಪ್ಲೇಸಲ್ಲಿ ಅಥವಾ ಅಲ್ಲೇ ಏನಾದರೂ ಕೆಲಸಗಳು ಕಾಮಗಾರಿಗಳ ಮುಂದಾಗಿದ್ರೆ ಅಥವಾ ಏಕಾಏಕಿ ಕಾಣಿಸ್ಕೊಂಡಿರುವಂಥ ಬಿರುಕು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಆದರೆ ಅದು ಅಂದರೆ ಸ್ಪೀಕರ್ ಅವರ ವ್ಯಾಪ್ತಿಯಲ್ಲಿದ್ದರೂ ಕೂಡ ಅದು PWDಯಿಂದ ಮಾಡಬೇಕಾದಂಥ ಕೆಲಸ ಆಗಿರುತ್ತೆ. ಹಾಗಾಗಿ ಹಳೆ ಕಟ್ಟಡನ ಅವತ್ತಿನ ವಾಸ್ತುಶಿಲ್ಪಕ್ಕೆ ತಕ್ಕಂತೆ ಮತ್ತು ಅವತ್ತಿನ ಮೆಟೀರಿಯಲ್ಗಳನ್ನ ಹಾಕಿ ಕಟ್ಟಿರೋದ್ರಿಂದ ಅದೇ ರೀತಿಯಲ್ಲಿ ವಾಸ್ತವತನ ಉಳಿಸ್ಕೊಂಡು ಯಾವ ರೀತಿ ರಿಪೇರಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಈಗ PWD ಇಲಾಖೆಯಿಂದ ಅಂದರೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ನಂತರ ಬಹುಶಃ ಇಲಾಖೆಯಿಂದ ಅಲ್ಲಿ ಪರಿಶೀಲನೆ ಮಾಡಿ ತೀರ್ಮಾನ ಕೈಗೊಳ್ಳುವಂಥ ಸಾಧ್ಯತೆ ಕೂಡ ಇರುತ್ತೆ. ದಿವ್ಯಜ್ಯೋತಿ, ಥ್ಯಾಂಕ್ ಯು ಸುಕೇಶ್ ನಿಮ್ಮೆಲ್ಲ ಮಾಹಿತಿಗೆ.